ಹಸು ಏನ್ ತಿನ್ನತ್ತ? ಆಪಲ್ ತಿನ್ನತ್ತ ಹಸು. ಏನ್ ಹೆಸರು ಇರೋದು? ಇದ್ರ ಹೆಸರು ಏನು? ಬಿಗ್ ಬಾಸ್ ಮನೇಲಿ ನೋಡಿಲ್ಲ. ನೀನ್ ಹೆಂಗ್ ಟೀಮ್ ಮಾಡಿದ್ರಂತ ಕಮೆಂಟ್ ಮಾಡೋದಲ್ಲ, ನಾನ್ ಹೆಂಗ್ ಟೀಮ್ ಮಾಡಿದ್ರಂತ ಕಮೆಂಟ್ ಮಾಡ್ಬೇಕು. ಲೇಡೀಸ್ ಅಂಡ್ ಜೆಂಟಲ್ಮನ್, ಬಾಯ್ಸ್ ಅಂಡ್ ಗರ್ಲ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅಗೇನ್. ಬೆಳಿಗ್ಗೆ 9:30 ಆಗ್ತಾ ಬರ್ತದೆ. ಸೊ ನಮ್ಮ ಮನೆ ಬ್ರೇಕ್ಫಾಸ್ಟ್ ಅಲ್ಲಿ ಇವತ್ತೇನ್ ಮಾಡಿದ್ಯಮ್ಮ? ಚಪಾತಿ. ನಮ್ಮ ಅಮ್ಮಗೆ ಮೋಸ್ಟ್ ಟಫೆಸ್ಟ್ ಕೆಲಸ ಏನು ಅಂದ್ರೆ, ನಂದು ಅಟ್ ಲೀಸ್ಟ್ ಬ್ರೇಕ್ಫಾಸ್ಟ್ ಎಲ್ಲ ಊಟ ಮಾಡಿದ್ಮೇಲೆ ಒಂದ್ ಗ್ಲಾಸ್ ಟೀ ಇಲ್ಲ ಒಂದ್ ಗ್ಲಾಸ್ ಬೂಸ್ಟ್ ಕೇಳ್ತೀನಿ ಕುಡಿಯಕ್ಕೆ. ಆದ್ರೆ ನಮ್ಮ ಅಮ್ಮ ಕೊಡಲ್ಲ. ಒಂದ್ ಹತ್ಸತಿ ಕೇಳಿದ್ಮೇಲೆ ಬೂಸ್ಟ್ ಟೀನೋ ಕೊಡ್ತಾರೆ, ಆದ್ರೆ ಏನು ಅಂದ್ರೆ ಚೆನ್ನಾಗೆ ಮಾಡಲ್ಲ. ಇವತ್ತಿಂದ ನಾನೇ ಡಿಸಿಷನ್ ತಗೊಂಡಿದ್ದೀನಿ, ಇವತ್ತಿಂದ ನಾನೇ ಮಾಡ್ಕೊಂತೀನಿ ಅಂತ. ಯಾಕಂದ್ರೆ ನಾ ಎಷ್ಟೊಂದ್ ಸತಿ ನಾನೇ ಮಾಡ್ಕೊಂಡ್ರೆ ಸಕ್ಕದಾಗಿ ಮಾಡ್ಕೊಂತೀನಿ. ನಾರ್ಮಲ್ ಆಗಿ ಟೀ ಮಾಡಬಾರ್ದು, ಶುಂಠಿನೆಲ್ಲ ಚಜ್ಜಿ. ಸೊ ಅದಕ್ಕೋಸ್ಕರ ನಮ್ಮ ಮಮ್ಮಿ ಹೇಳಿನಿ, ಇನ್ ಮುಂದೆ ನನಗೆ ಸಪ್ರೇಟ್ ಆಗಿ ಹೇಳಿ ತೋರಿಸ್ಕೊಟ್ಬಿಡು ಟೀ ಪುಡಿ ಎಲ್ಲ ಎಲ್ಲಿದೆ ಅಂತ. ಸೊ ನಾನೇ ಮಾಡ್ಕೊಂಡು ಕುಡಿತೀನಿ ಅಂತ. ನೀನೇ ಟೀ ಮಾಡ್ಕೊಂಡು ಕುಡಿ, ಚೆನ್ನಾಗಿ ನಾನು ಮಾಡ್ಕೊಟ್ಟಿದ್ದೀನಿ. ಇಷ್ಟ ಆಗಲ್ಲ ನಿನ್ಗೆ? ಈಸಿ ಆಗುತ್ತಲ್ವಾ? ನನಗೆ ಈಸಿ ಆಗುತ್ತೆ ನೋಡು. ಎಷ್ಟು ಬೆಸ್ಟ್ ನೋಡು, ಹೊಚ್ಕೊಡ್ತೀನಿ. ಇಲ್ಲೆಲ್ಲ ಇಡ್ತೀನಿ ನೋಡಿ, ಇದೆಲ್ಲ ಇಡ್ತೀನಿ. ಶುಂಠಿ ಇಟ್ಟಿದ್ದೀನಿ, ಟೀ ಪುಡಿ ನೋಡಿ ಎಷ್ಟು ಹಾಕ್ಬೇಕು ಹಾಕ್ತೀನಿ. ಇವಾಗ ನೋಡ್ರಿ, ಗ್ಲಾಸಿಗೆ ನೀರು ಹಾಕ್ಬೇಕು. ನೆಕ್ಸ್ಟ್ ಸ್ವಲ್ಪ ಟೀ ಪುಡಿ ಹಾಕ್ತಿದ್ದೀನಿ ಇವಾಗ. ನಾನು ಹಾಕ್ಕೊಡ್ತೀನಿ ಬಿಡಪ್ಪ ತಂದೆ. ಓಕೆ, ಇಷ್ಟು ಟೀ ಪುಡಿ ಹಾಕ್ಬೇಕು. ಒಂದು ಏಲಕ್ಕಿ ಕಾಯಿ ಎಲೆ, ಏಲಕ್ಕಿ ಕಾಯಿ ಹಾಕಿದ್ದೀನಿ. ಇಲ್ಲ ಇಲ್ಲ, ಫಸ್ಟು ಓಕೆ ಏಲಕ್ಕಿ ಟೀ ಪುಡಿ, ಏಲಕ್ಕಿ ಕಾಯಿ ಅಷ್ಟು. ಓಕೆ, ಶುಂಠಿ ಹಾಕ್ಬಿಡು. ಇವಾಗ ಶುಂಠಿ ಹಾಕ್ಬೇಕು. ನಮ್ಮಮ್ಮ ಕೊಟ್ಟಿರೋ ಶುಂಠಿ ನೋಡ್ಕೊಂಬೋದಿಲ್ಲಿ. ಇದು ನಮ್ಮಮ್ಮ ಕೊಟ್ಟಿರೋ ಶುಂಠಿ, 4 ಶುಂಠಿ ಕೊಟ್ಟಿದ್ದಾರೆ. ಶುಂಠಿನ ಹೆಂಗೆ ಮಾಡಬೇಕು ಅಂದರೆ, ಚಜ್ಜಬೇಕು ಒಂದು. ಈ ತರ ಚಜ್ಜಿದ್ರೆ ಏನಾಗುತ್ತೆ, ಅದು ನಾವು ಗಟ್ಟಿ ಶುಂಠಿನ ಹಾಕ್ತೀವಿ ಗೊತ್ತಾ ನೋಡಿ. ಈ ತರ ಶುಂಠಿನ ಹಿಂಗ್ ಚಜ್ಜಿಬಿಟ್ಟು ಈ ತರ ಹಿಂಗ್ ಚಜ್ಜಿ ಇವಾಗ ಹಿಂಗ್ ಹಾಕಿದ್ರೆ ಮಾತ್ರ ಅದು ಫ್ಲೇವರ್ ಜಾಸ್ತಿ ಬಿಡ್ಕೊಳತ್ತೆ. ಆಮೇಲೆ ಇನ್ನೊಂದು ಏನು, ಫಸ್ಟ್ ಹಾಳು ಹಾಕ್ಬಾರ್ದು ನಾವು, ಇದಕ್ಕೆ ಹಾಳು ಹಾಕ್ಬಾರ್ದು. ನೀವು ಎಷ್ಟು ಚೆನ್ನಾಗಿ ಶುಂಠಿ, ಅದ್ರ ಜಾಸ್ತಿ ಶುಂಠಿನೂ ಹಾಕಂಗಿಲ್ಲ, ಅದು ಲೈಕ್ ನೋಡ್ಕೊಬೇಕು ನಾವು. ನೋಡಿ, ಈ ತರ ಶುಂಠಿನ ನಾವು ಇದಕ್ಕೆ ಹಾಕ್ಬೇಕಾಗ್ಬರತ್ತೆ. ಇವಾಗ ನಾನು ಬೆಲ್ಲನ ಪ್ರಿಫರ್ ಮಾಡ್ತೀನಿ, ಇಲ್ಲಾಂದ್ರೆ ಸಕ್ಕರೆನೂ ಹಾಕೊಬೋದು ನೀವು. ಬೆಲ್ಲ ಇನ್ನೊಂದು 1 ನಿಮಿಷದಲ್ಲಿ ಕರ್ಗೋಗುತ್ತೆ. ಶುಂಠಿ ನಾವು ಹಾಲು ಹಾಕೋಕ್ಕಿಂತ ಮುಂಚೆನೆ ನಾವು ಶುಂಠಿ, ಏಲಕ್ಕಿ ಕಾಯಿ, ಟೀ ಪುಡಿ ಕುದಿಸ್ಕೊಬೇಕು. ಡಿಕಾಕ್ಷನ್ ಥರ ಆಗುತ್ತೆ. ಸೊ ನಿಮಗೆ ಕಾಫಿ ಡಿಕಾಕ್ಷನ್ ನೋಡಿರ್ತಲ್ಲ, ಸೊ ಅದೇ ಥರ ಟೀ ಡಿಕಾಕ್ಷನ್ ಇದೆ. ಬೇಕಾದ್ರೆ ನೀವು ಲೋ ಫ್ಲೇಮಲ್ಲಿ ಎಷ್ಟು ಹೊತ್ತು ಇಟ್ಕೊಂಡು ಡಿಕಾಕ್ಷನ್ನ ಮಾಡ್ಕೊತೀರಾ ಅಷ್ಟೊತ್ತು ಮಾಡ್ಬೋದು. ಸೊ ಇವಾಗ ಹಾಲು ಹಾಕ್ಬೋದು ಅಂತ. ನಮ್ಮಮ್ಮ ಬೇಗನೆ ಆಗ್ತಿದ್ದಾರೆ. ನೀನು ಇಷ್ಟಪಡ್ತೀನಿ ನಿನಗೆ ನಾನು ಕೇಳಿದಾಗ ನೀನು ಕೊಡಲ್ಲ, ಕರೆಕ್ಟ್ ಅಲ್ವಾ? ಇವಾಗ ನಾನೇ ಮಾಡ್ಕೊಂತೀನಿ ಅಂತ ಹೇಳಿ ಇನ್ವಾಲ್ವ್ ಆಗ್ಬೇಡ, ನಾನು ಮಾಡ್ಕೊಂಡು ಕುಡ್ಕೊಂತೀನಿ ಹಿಂಗೋ ಅಂತ. ನಿನಗೆ ಭಯ ಆಗುತ್ತೆ ಗೊತ್ತು ನನಗೆ, ನಾನೇನ್ ಮಾಡ್ಲಿ. ಜಾಸ್ತಿ ಕುದಿಸಬಾರ್ದು, ಬಿಗ್ ಬಾಸ್ ಮನೇಲಿ ನೋಡಿಲ್ಲ, ಜಾಸ್ತಿ ಕುದಿಸಬಾರ್ದು. ಇದು ಟೀ ಸರಿ ಇಲ್ಲ, ಇದು ನಂಗೆ 100% ಗೊತ್ತು. ಯಾಕಂದ್ರೆ ಟೀ ಇನ್ನೂ ಚೆನ್ನಾಗಿ ಮಳ್ಳಿದ್ರೆ ಆ ಶುಂಠಿ ಫ್ಲೇವರ್ ಬಿಡ್ಕೊಳುತ್ತೆ. ಸೊ ಇವಾಗ ಶುಂಠಿ ಫ್ಲೇವರ್ ಬಿಡು, ನಾನು ಏನು ಹೇಳೋಕ್ಕಾಗಲ್ಲ, ನೋಡ್ತೀನಿ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ಇನ್ನೊಂದು 2 ನಿಮಿಷ ಹಿಂಗೆ ಇದ್ರೆ ಅದು ಮಳ್ಳುತ್ತೆ. ಆದ್ರೆ ನೀವು ಎಷ್ಟು ಎಷ್ಟೊತ್ತು ಕುದಿಸ್ತೀರಾ ಅಷ್ಟು ಚೆನ್ನಾಗಿ ಬರ್ಬೋದು ಟೀ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ನೀನಲ್ಲಮ್ಮ, ನೀನ್ ಹೆಂಗ್ ಟೀಮ್ ಮಾಡಿದ್ರಂತ ಕಮೆಂಟ್ ಮಾಡೋದಲ್ಲ, ನಾನ್ ಹೆಂಗ್ ಟೀಮ್ ಮಾಡಿದ್ರಂತ ಕಮೆಂಟ್ ಮಾಡ್ಬೇಕು. ನೋಡದ ಇದೇ ಪ್ರಾಬ್ಲಮ್ ನನಗೂ ನಿನ್ಗೂ, ಇದೇ ಪ್ರಾಬ್ಲಮ್. ಹೋಗೇನೆ ಮಾಡ್ಕೋಬೇಕು. ಸೊ ಇನ್ನೂ ಮಳಿಬೇಕದು, ನೀನ್ ಕೈ ಸುಟ್ಕೊಳ್ಬೇಕು. ಓಕೆ, ಇದಕ್ಕೆ 1 ಮಿನಿಟ್ ಗ್ಯಾಪ್ ಕೊಡಬೇಕು. ಶುಂಠಿ ವಾಸನೆ ಬರ್ತದ ಕಪ್ಪಲ ಕೊಡಿದ್ರ, ಅದಕ್ಕೆ ನಾ ಹೇಳಿದ. ಸೊ ನಮ್ಮ ಮನೆ ಟೀ ಮಾಡ್ಕೊಂಡಿದ್ದೀನಿ ನಾನೇ. ಟೀ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ. ನಾನೇನು ಟೀ ಮಾಡಕ್ ಬರುತ್ತ, ಅವ್ನು ಮಾಡಕ್ ಬರಲ್ಲ, ನಾನೇ ಹೆಲ್ಪ್ ಮಾಡಿರೋದು. ಟೀ ಪುಡಿ ಎಷ್ಟು ಹಾಕ್ಬೇಕು ಅಂತ ಗೊತ್ತಿಲ್ಲ, ಬೆಲ್ಲ ಎಷ್ಟು ಹಾಕ್ಬೇಕು ಅಂತ ಗೊತ್ತಿಲ್ಲ. ಫಸ್ಟ್ ಹಿಡ್ಕೊಂಡು ಸೋಸಕ್ಕೆ ಬರಲ್ಲ. ನಮ್ಮ ಮಮ್ಮಿ ನನ್ನ ಬಹುಮಾನ ಮಾಡ್ತಾವ್ರೆ, ಆದ್ರೆ ಇವ್ರು ಹೇಳಿದಲ್ಲ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಬೇಡಿ. ನಾನೇ ಅಂದ್ರೆ ನೋಡಿದ್ದಾರೆ ಅವ್ರು ಟೀನ ಹೆಂಗ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಈಗ 20 ವರ್ಷದಿಂದ ಕೇಳಲೇ ಇಲ್ಲ ನೀವು, ಹಾಲು ಚೆನ್ನಾಗಿದೆಯಾ ಟೀ ಚೆನ್ನಾಗಿದೆಯಾ ಅಂತ ಕೇಳಲಿಲ್ಲ, ಸುಮ್ಮನೆ ಕುಡಿದು ಬೆಳೆದ್ರಿ. ಈಗ ಕೇಳ್ತಿದಿರಲ್ಲ, ಬುದ್ಧಿ ಬಂದ್ಮೇಲೆ ಕೇಳ್ತಾ ಇದೀರಲ್ಲ. ಬುದ್ಧಿ ಹೇಳ್ತಾ ಇರ್ಬೇಕಾದ್ರೆ ನೀನ್ ಬಸವ್ ಆಗ್ಬಿಡಿದ್ಯಾ. ಟೀ ಮಾಡ್ತೀವಿ ಕುಡಿ, ಕಲ್ತ್ಕೊಂಡಿದ್ ಒಳ್ಳೇದಾತು, ಯಾಕಂದ್ರೆ ನಾವೆಲ್ಲರೂ ಹೋದಾಗ ನಿಮ್ ಟೆನ್ಷನ್ ಇರಲ್ಲ ನಮ್ಗೆ. ದಿಸ್ ಇಸ್ ನಾಟ್ ಅ ಕರೆಕ್ಟ್ ಟೀ, ಇನ್ನೂ ಸ್ವಲ್ಪ ಮಳಬೇಕಾಗಿತ್ತು. ಇನ್ನು ಸ್ವಲ್ಪ ಮಳ್ಳಿದ್ರೆ ಟೀ ಚೆನ್ನಾಗಿ ಬಂದಿರೋದು. ಅವ್ನಿಗೆ ಟೀ ಯಾವುದು, ಕಾಫಿ ಯಾವುದು, ಹಾಲು ಯಾವುದು, ಹಳ್ಳೆಣ್ಣೆ ಯಾವುದು, ಎಳ್ಳೆಣ್ಣೆ ಯಾವುದು ಗೊತ್ತಿರೋ ನಮ್ಮ ಹುಡುಗನ್ಗೆ. ಎಳ್ಳೆಣ್ಣೆ ತಗೊಂಡೋದ್ರೆ ಹಳ್ಳೆಣ್ಣೆ ಅಂತಾನೆ ನಮ್ಮ ಹುಡುಗ. ಹಳ್ಳೆಣ್ಣೆ ಎಳ್ಳೆಣ್ಣೆ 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 ಅಲ್ಲ, ಹಳ್ಳೆಣ್ಣೆ ಅಂದಾಗುತ್ತೆ ನೀನು. ಎಳ್ಳೆಣ್ಣೆ ಅಂದ್ರೆ ಕರೆಕ್ಟ್ ಆಗಿ ಹೇಳ್ತೀನಿ, ಎಳ್ಳೆಣ್ಣೆ. ಸೀಬೆಕಾಯಿ ತಿನ್ನತ ಹಸು? ಸೀಬೆಕಾಯಿ ಕೊಡು. ತಿನ್ನತ ತಿನ್ನಲ್ವಾ? ಹುಲ್ಬೇಸು ಹಸು ಏನ್ ತಿನ್ನತ್ತ? ಆಪಲ್ ತಿನ್ನತ್ತ ಹಸು? ಮತ್ತೆ ಕೊಡ್ತಾರೆ ಕೊಡು ಹಂಗಾರೆ.
ಮತ್ತೆಲ್ಲ ಒಂದ್ ಎರಡ್ ಮೂರ್ ಸಿಬೇಕಾಯ್ತಕೋ ಸಾಕ ತಿನ್ನಲ್ಲ ತಿಂದ್ರೆ ಕೊಡ ಇದು ಬಾಯಿ ಕೊಡ ಫಸ್ಟ್ ಕೊಡ್ಕೊಂಡ್ ತಿನ್ನತ್ತೆ ನೋಡ ಉಗುಳ್ ಬಿಡ್ತಾವ ನಿಂಗ್ ಗೊತ್ತಾಗ ಹೌದಾ ಒಂದ್ ಹೊಸ ಕಟ್ಬಿಡ್ತೀನಿ ನಡಿಯ ಸೈಡ್ ಹತ್ರ ಹೋದಾಗ ಹಸುಕ್ ಸೊಪ್ಪು ಕೊಡು ಸೊಪ್ಪಲ್ಲ ಇದು ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ತಾನೆ ತಿನ್ನುತ್ತಾನೆ ಒಟ್ಟಲ್ಲಿ ಮತ್ ಕೊಡು ಹಸುಗೆಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ತಿನ್ಸಣ ಇದ್ರೊಳಗಡೆ ನಿಕ್ಕೋತೆಲ್ಲ ತಿನ್ಲಿ ಒಟ್ಟಿಗೆ ದುಡ್ಡು ಚಿನ್ಸಿಯ ಏ ದುಡ್ಡು ಕೈ ಕೊಡ್ ಮಾಮ್ ನೀನೆ ಚಿಲ್ಡ್ರನ್ ನುಂಗ್ಕೊಂಬಿಡ್ಲಿ ಹಸು ಅಂತ ಅದ್ರಲ್ಲಿ ಯಾರಿಗೆ ಗೊತ್ತು ಚಿಲ್ಡ್ರೆ ಜೋಬಿ ಕೊಡು ಅವ್ರ ಒಂದು ನಮಸ್ಕಾರ ಮಾಡ್ಕೊಡ್ತಾರೆ ನಿಂಗೆ ನೀನು ಕೊಟ್ಟು 2 ರೂಪಾಯಿ ತಿನ್ಬಿಡ್ತೀಯ ಸೊ ನಮ್ಮ ಮನೆ ಹತ್ರ ಒಂದು ಎತ್ತು ಬಂದಿದೆ ಸೊ ಅದಕ್ಕೆ ಸ್ವಲ್ಪ ಊಟ ಕೊಡೋಣ ಅಂತ ಊಟ ಏನೋ ತರಕಾರಿ ಗಿರ್ಕಾರಿ ಹಣ್ಣೆಲ್ಲ ತಗೊಂಡಿದ್ದೀನಿ ನೋಡೋಣ ನಾನು ಕರೆದೆ ಏನು ಹೆಸರು ಇರೋದು ಇದ್ರ ಹೆಸರು ಏನು ಲಕ್ಷ್ಮಿ ಲಕ್ಷ್ಮಿ ಇರೋದ್ರ ಹೆಂಗದ ಅಂತ ನಿಮ್ಮ ಮನೆಯಲ್ಲಿ ಅಂತ ನಿಮ್ಮ ಮನೆಯಲ್ಲಿ ಬಾಬು ಚಪ್ಪಾಳ ನೀವು ಬನ್ನಿ ಆ ಕಡೆ ವಾರಕ್ಕೆ ಒಂದ್ಸತಿ ಇಲ್ಲ 2-3 ದಿವಸಕ್ಕೆ ಒಂದ್ಸತಿ ಬನ್ನಿ ಹೊಸ ಹೆಸರು ಏನು ಹೇಳು ತಿನ್ಸ್ ಕಳಿಸ್ಬೋದಿತ್ತು ಅರ್ಧ ಆಪಲ್ ಕೊಟ್ಟಿದ್ಯಾ ಪೂರ್ತಿ ಆಪಲ್ ತಿಂತು ಪೂರ್ತಿ ಆಪಲ್ ಬಾಳೆಹಣ್ಣು ಸೀಬೆಕಾಯಿ ಎಲ್ಲ ತಿಂದಿದೆ ಅದು ಕಂಜೂಸ್ ಮಾರ್ವಾಡಿ ಮತ್ತೆ ನೀನು ನಿನ್ ಕಂಜೂಸ್ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ ಮಾತ್ರ ತನಗೆ ಅಂತ ಆ ಬುದ್ಧಿವಂತರು ಹೇಳಿದ್ರಂತೆ ನಾನು ಹೇಳಿಲ್ಲ ನಿನ್ ಪ್ರತಿಫಲ ನಿನ್ಗೆ ಬೇಕಾಗಿದೆ ಅಷ್ಟೇ ಇದಾಗ್ತೀನಿ ನೋಡ್ ಅವಾಗಿದೆ ನಿನಗೆ ಅದನ್ನ ಕಾಯ್ಬೇಕಾರೆ ನಾವ್ ಬಿಸಿಲಲ್ಲಿ ಅಗ್ಗ ಕಟ್ಕೊಂಡು ಹಿಡ್ಕೊಂಡು ನಿಂತ್ಕೊಂತ ಇದ್ದು ಅದ್ರ ಹೊಟ್ಟೆ ತುಂಬಿಸ್ಕೊಳಕ್ ಹೋಗ್ತಾ ಇದ್ದು ಅದು ಹೊಟ್ಟೆ ತುಂಬಿಸ್ಕೊಂಡು ಸಾಯಂಕಾಲ ತನಕ ಇದ್ದು ಬಂದಿದ್ದು ಸಾಯಂಕಾಲದಲ್ಲಿ ನೀನು ಡೈಲಾಗ್ ಎಲ್ಲ ಹೊಡಿಬಾರ ಹಸುಗೆ ಒಂದ್ ಆಪಲ್ ಕೊಟ್ಟಿದ್ರೆ ಏನಾಗಿರೋದು ನನ್ನ ಕ್ವಶನ್ ಅಷ್ಟೇ ಕೊಟ್ಟಿದೀನಿ ಹೋಗು ಕೊಟ್ಟಿಲ್ಲ ಅರ್ಧ ಆಪಲ್ ಏನ್ ಕೊಟ್ಟಿದ್ಯಾ ನೀನು ಅರ್ಧ ಆಪಲ್ ಮಾತ್ರ ಕೊಟ್ಟಿದ್ರೆ ಏನ್ ಮಾಡ್ತೀಯಾ ಕಟ್ ಮಾಡ್ಕೊಟ್ಟಿದೀನಿ ತಪ್ಪೇನಿದೆ 2 ಬಾಳೆಹಣ್ಣು ಹಾಕಿದೀನಿ ಸೀಬೆಹಣ್ಣು ಹಾಕಿದೀನಿ ಆಪಲ್ ಹಾಕಿದೀನಿ ಸಾಕ ಅದೆಲ್ಲ ತಿನ್ಲೇ ಅದು ನೆಕ್ಸ್ಟ್ ಟೈಮ್ ಪೂರ್ತಿ ಆಪಲ್ ಕೊಡ್ತೀಯಾ ಕೊಡ್ತೀನಿ ಬಿಡ್ರಿ ಮೋಟರ್ ಬ್ಲಾಗಿಗೋಸ್ಕರ ನಾನು ಏನ್ ಮಾಡಿದ್ದೆ ಅಂದ್ರೆ ಒಂದು ಮೈಕ್ ಆರ್ಡರ್ ಮಾಡಿದ್ದೆ ಮೈಕ್ ಮತ್ತೆ ಅಡಾಪ್ಟರು ಮೈಕ್ ಬಂದಿದೆ ಇವಾಗ ಜಸ್ಟ್ ಡೆಲಿವರಿ ಇಸ್ಕೊಂಬಂದೆ ನಾನು ಏನು ಆರ್ಡರ್ ಮಾಡಿದ್ದೀನಿ ಅಂದ್ರೆ ಒಂದು ಬಂದು ಮೋನೋ ಮೈಕ್ ಇದು ಒಂದು ಅಡಾಪ್ಟರು ಅದಕ್ಕೋಸ್ಕರ ನನ್ನ ಹತ್ರ ಎಜೆಕೆ ಎಸ್ ಎಫ್ 4000 ಅದಕ್ಕೋಸ್ಕರ ಫಸ್ಟ್ ಇದು ಓಪನ್ ಮಾಡಿ ನೋಡ್ತೀನಿ ಹೆಂಗೆ ಬಂದಿದೆ ಅಂತ 2 ಪಾರ್ಟ್ಸ್ ಬರುತ್ತೆ ಓಕೆ ಹಿಂಗೆ ಓಪನ್ ಮಾಡಬೇಕು ಇಷ್ಟೋ ತನಕ ನನಗೆ ಗೊತ್ತಾಗಿಲ್ಲ ಇದು ಆ್ಯಕ್ಚುಲ್ ಓಪನ್ ಮಾಡೋದು ರೀತಿ ಇದು ಅಮೆಝಾನಿಂದ ಏನೋ ಕಳಿಸಿದ್ದಾರೆ ಇದು ಮೈಕ್ ಅಡಾಪ್ಟರು ಇದೇ ಇಂಪಾರ್ಟೆಂಟ್ ಆ್ಯಕ್ಚುಲಿ ಬೇರೆ ಕ್ವಾಲಿಟಿ ಮೈಕ್ಸ್ಗಳು ತುಂಬ ಇದೆ ಆದರೆ ಇದೇನು ಅಂದರೆ ಇದು ಮೈಕ್ ಅಡಾಪ್ಟರು 3.5 mm ಜಾಕ್ಗೆ V8 ನಾರ್ಮಲ್ ಪಿನ್ ಇದು ಈ ಪಿನ್ ಸಿಗೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಅಷ್ಟು ಅಂಗಡಿಯಲ್ಲಿ ಕೇಳಿದ್ದೀನಿ ಬಟ್ ಈ ಪಿನ್ ಎಲ್ಲೂ ಸಿಕ್ಕೇ ಇರಲಿಲ್ಲ ನನಗೆ ಆನ್ಲೈನ್ ಆರ್ಡರ್ ಮಾಡಿ ನನ್ನ ಲಕ್ಕಿ ಅಂತ ಹೇಳ್ಬೋದು ರೀಸ್ಟಾಕ್ ಆಯ್ತದು ಓಕೆ ಅದು ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸ್ತಿದ್ದಾರೆ ಇಲ್ಲಿ ನೋಡಿದ್ರೆ ನನ್ನ ಬಿಲ್ ಇದೆ ನನ್ನ ಅಡ್ರೆಸ್ಸಿಗೆ ಓಕೆ ನನ್ನ ಸೈಡಿಗೆ ಸೇನಾ ಅದೇನು ಯೂಸ್ ಇಲ್ಲ ಓಕೆ ಇದೇನು ಹೆಂಗಿದೆ ಎಲ್ಲ ಓಪನ್ ಆಗಿಬಿಡಿದಿಲ್ಲ ಇದು ಆಲ್ಮೋಸ್ಟ್ ಯೂಸ್ ಪೀಸ್ ಇದು ಈ ಮೈಕ್ ತುಂಬ ಚೆನ್ನಾಗಿದೆ ರಿವ್ಯೂ ಅದಕ್ಕೋಸ್ಕರ ನಾನು ಆರ್ಡರ್ ಮಾಡಿದ್ದು ಆನ್ಲೈನಲ್ಲಿ ಕ್ವಾಲಿಟಿ ಪೌಚ್ಸು ಚೆನ್ನಾಗಿದೆ ನಾವು ಯೂಸ್ ಮಾಡ್ಕೊಬೋದು ಓಕೆ ಇನ್ನೇನು ಇದೆಯಾ ಮನೆಗೆ 2 ಕ್ಲಿಪ್ ಕೊಟ್ಟಿದ್ದಾರೆ ಈ 2 ಕ್ಲಿಪ್ ನಮ್ಗೆ ತುಂಬ ಯೂಸ್ ಆಗುತ್ತೆ ಸೊ ಮೈಕ್ ಕ್ವಾಲಿಟಿ ತುಂಬ ಚೆನ್ನಾಗೇ ಇದೆ ಓಕೆ ಅಂದರೆ ವೈರ್ ಲೆಂತ್ ಇಂಪಾರ್ಟೆಂಟು ಬೇರೆ ಬೇರೆ ಬ್ರ್ಯಾಂಡ್ಸ್ದು ಲೆಂತ್ ಎಷ್ಟಿದೆ ಅಂದರೆ 2-2.5 meters ಇದೆ ಕೆಲವು 1 meter ಲೆಂತ್ ಇದೆ ವೈರ್ದು 3 meters ಲೆಂತ್ ಇದೆ ಎಷ್ಟು ಮೀಟರ್ ಮುಂದೆ ಒಂದ್ ಮಾರು ಹೂವು ಅಂತ ಹೇಳ್ತಾರಲ್ಲ ಅದೇ ಥರ ಇದು ಇದು ಹೆಂಗೆ ಅಂದರೆ ನಾರ್ಮಲಾಗೆ ಆದರೆ ನಮಗೆ ಮೈಕ್ ಕಾಣಿಸ್ಬಾರ್ದು ಸೊ ನಮಗೆ ಈ ಥರ ಕ್ಲಿಪ್ ಮಾಡ್ಕೊಬೇಕಾಗುತ್ತೆ ಸೊ ಅಂದರೆ ವೈರ್ ಕಾಣಿಸ್ಬಾರ್ದು ಸೊ ಒಂದು ಒಳ್ಳೆ ಬಜೆಟ್ ಕ್ಯಾಮ್ರಾ ಅಂತಲೇ ಹೇಳ್ಬೋದು ಮೈಕಿಂದ 3.5 mm ಜಾಕಿಂದ ಅಡಾಪ್ಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ಸೊ ನನಗೆ ಇಲ್ಲಿ ಥರ ಸಿಂಬಲ್ ಬರ್ತದೆ ಬಟ್ ನನಗೆ ಅಷ್ಟೊಂದು ಶೋರ್ ಇಲ್ಲ ಸೊ ಒಂದ್ಸತಿ ರೆಕಾರ್ಡ್ ಮಾಡೋಕೆ ಟ್ರೈ ಮಾಡ್ತೀನಿ ನಾನು ಓಕೆ ರೆಕಾರ್ಡಿಂಗ್ ಸ್ಟಾರ್ಟ್ ಆಗಿದೆ ಇವಾಗ ನಾನು ಏನೇ ಆಡಿಯೋ ಕ್ವಾಲಿಟಿ ನಾನು ಯೂಸ್ ಮಾಡ್ತಿದ್ದೀನಿ ಇವಾಗ ನಾನು ಮೋನೋ ಮೈಕಿಂದ ನಾನು ಆಡಿಯೋ ಕ್ವಾಲಿಟಿನ ಯೂಸ್ ಮಾಡ್ತಿದ್ದೀನಿ ಸೊ
ಸೊ ವಾಯ್ಸ್ ಹೆಂಗೆ ಬರುತ್ತೆ ಗೊತ್ತಿಲ್ಲ. ಸೊ ಇದನ್ನ ಹೆಲ್ಮೆಟ್ ಅಲ್ಲಿ ಫಿಕ್ಸ್ ಮಾಡಬೇಕು, ಅದಕ್ಕಿಂತ ಮುಂಚೆ ಒಂದ್ಸತಿ ಟೆಸ್ಟ್ ಮಾಡ್ತಿದ್ದೀನಿ. ಸೊ ಇವಾಗ ನಾನು ಚೆಕ್ ಮಾಡಿದೆ ಮುಂಚೆದು ಆಡಿಯೋ ಕ್ವಾಲಿಟಿ ಹೆಂಗೆ ಬರ್ತಿತ್ತು, ಇವಾಗ ಆಡಿಯೋ ಕ್ವಾಲಿಟಿ ಹೆಂಗೆ ಬರ್ತದೆ ಅಂತ. ಫಸ್ಟ್ ಕ್ಲಾಸಾಗೆ ತುಂಬ ಚೆನ್ನಾಗಿದೆ. ಒಂದ್ಸತಿ ನಾನು ಇವಾಗ ಅಂದರೆ ಮೈಕ್ ಒಳಗಡೆ ಫಿಕ್ಸ್ ಮಾಡಿರಲಿಲ್ಲ, ಸುಮ್ಮನೆ ನಾರ್ಮಲಾಗೆ ಶಾರ್ಟ್ ಮೇಲೆ ಹಾಕ್ಬಿಟ್ಟು ಹೆಂಗೆ ಕ್ವಾಲಿಟಿ ಬರುತ್ತೆ ಅಂತ ನೋಡಿದೆ. ಹೆಲ್ಮೆಟ್ಗೆ ಆ್ಯಕ್ಷನ್ ಕ್ಯಾಮ್ರಾನ ಫಿಕ್ಸ್ ಮಾಡ್ಕೊಳ್ಳೋಣ. ಸೊ ಆಲ್ಮೋಸ್ಟ್ 2 hours ಡೆಡಿಕೇಶನ್ ಅಲ್ಲಿ ಕುತ್ಕೊಂಡು ನಾವು ಕ್ಯಾಮ್ರಾನೆಲ್ಲ ಸೆಟಪ್ ಮಾಡಿಕೊಂಡೆ. ಇದು ಮೋಲ್ಡ್ ಇದೆಯಲ್ಲ, ಈ ಕ್ಯಾಮ್ರಾ ಮೋಲ್ಡ್ ಇದೆ, ಇದಕ್ಕೆ ನಾವು ಸಾಲ್ಡ್ರಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ಕ್ರೂ ಡ್ರೈವರ್ ತೊಗೊಂಡು ತುಂಬ ಬಿಸಿ ಮಾಡಿ ಇಲ್ಲಿ ಹೆಲ್ಮೆಟ್ ಸ್ಟ್ರಾಪ್ನ ನಾನು ಕ್ಲೀನಾಗೆ ಮೌಂಟ್ ಮಾಡ್ಕೊಂಡಿದ್ದೀನಿ. ಮೈಕ್ನ ಇಲ್ಲಿಗೆ ಅಟ್ಯಾಚ್ ಮಾಡಿಕೊಂಡು ಕ್ಯಾಮ್ರಾನ ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಸೈಡಿಗೆ. ಏನಕ್ಕೆ ಅಂದರೆ ಸೊ ನಾನು ಬ್ರೀತ್ ಮಾಡಬೇಕಾದ್ರೆ ಆ ಬ್ರೀತ್ ಸೌಂಡ್ ಬರಬಾರ್ದು ಅಂತ. ಸೊ ನೋಡೋಣ, ಇಲ್ಲಿಂದ ಮೋಟರ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತೇನೆ, ಇದಕ್ಕೆ ಒಂದು ಸಪ್ರೇಟ್ ಡೆಡಿಕೇಶನ್ ವೀಡಿಯೋ ಮಾಡ್ತಿದ್ದೇನೆ. ಹಾಗಂದ್ರೆ ಏನು ಒಂದೇ ಮೋಟರ್ ಲಾಗಿಂಗ್ ಅಂದರೆ ಏನು ಒಂದೇ ಫಸ್ಟ್ ಟೈಮ್ ನಾನು ಮೋಟರ್ ವ್ಲಾಗಿಂಗ್ ಮಾಡಿರೋದು, ಹೆಂಗೆ ಬಂದಿದೆ ಏನು ಅಂತ ಗೊತ್ತಿಲ್ಲ ನನಗೆ. ಸೊ ಅದಕ್ಕೆ ಸಪ್ರೇಟಾಗಿ ಡೆಡಿಕೇಟೆಡ್ ವೀಡಿಯೋ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡ್ತೇನೆ. ಸೊ ಆಲ್ಮೋಸ್ಟ್ ಒಂದು 10-15 minutes ಇರ್ಬೋದು, ಜಾಸ್ತಿ ಇರಲ್ಲ. ಸೊ ಅದನ್ನ ಒಂದ್ಸತಿ ನೋಡಿ ಹೆಂಗಿರುತ್ತೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ ಹೇಳಿ ನನಗೆ. ಓಕೆ, ಅಲ್ಲಿ ನಮ್ಮ ಪೊಲೀಸರು ಇಲ್ಲಿದ್ದಾರೆ. ಆದರೆ ಕನ್ಸ್ಟ್ರಕ್ಷನ್ ನಡೀತಿದೆ, ಅದಕ್ಕೋಸ್ಕರನೇ ನಾವು ಲೆಫ್ಟ್ ತೊಗೊಳಂಗಿಲ್ಲ ಅನ್ಕೊಂತೀನಿ ನಾನು. ನೋಡೋಣ. ಓಕೆ ಓಕೆ, ಬನ್ನಿ. ನಮ್ಮ ಸಣ್ಣ ಒಂದು ಸಣ್ಣ ಬಳ್ಳಿ ಬಳ್ಳಿನ ಗೊತ್ತು ನನಗೆ, ಹೆಂಗೆ ಹೋಗೋದು ಹೆಂಗೆ ಹೋಗ್ಬೇಕು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಬ್ಲಾಗ್ ಎಲ್ಲ ಇಷ್ಟ ಆದಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ಮತ್ತೆ ನಿಮಗೆ ನಾಳೆ ಹೊಸ ವೀಡಿಯೋಲಿ ಸಿಗ್ತೀನಿ. ಅಂಟಿಲ್ ದಟ್ ಯು ಗೈಸ್ ಟೇಕ್ ಕೇರ್.